ಅತ್ಯಂತ ಅದ್ಭುತವಾಗಿರ್ತಕ್ಕಂಥದ್ದು. ಮತ್ತು ದೇವತೆಗಳ ಸ್ವರ್ಗವನ್ನು ಅಪಹಾರ ಮಾಡಿದ್ದ ಅದನ್ನು ಮತ್ತೆ ದೇವತೆಗಳಿಗೆ ಒದಗಿಸಿದ್ದ. ಪ್ರಹ್ಲಾದನ ಉದ್ಧಾರ ಆಯಿತು, ದೇವತೆಗಳಿಗೆ ತಮ್ಮ ಸಾಮ್ರಾಜ್ಯ ಸಿಕ್ಕಿತ್ತು. ಇದಿಷ್ಟು ನರಸಿಂಹನ ಕಥೆ ಅತ್ಯಂತ ಅದ್ಭುತವಾದ ಕಥೆ. ಇದು ನಾನು ಹೇಳಿದೆ ಎಂಟನೇ ಸ್ಕಂಧದ ಕೊನೆಯಲ್ಲಿ ಮತ್ಸ್ಯಾವತಾರದ ಕಥೆ. ಅದರ ಮೊದಲು ಅಲ್ಲಿ ಕುರುಮ ಅವತಾರದ ಕಥೆ, ಸಮುದ್ರ ಮಂತ್ರದ ಕಥೆ ಎಂಟನೇ ಸ್ಕಂಧದಲ್ಲೇ ಬಂತು. ಆಮೇಲೆ ವರಾಹ ಕಥೆ ಮೂರನೇ ಸ್ಕಂಧದಲ್ಲಿ ಬಂತು. ನರಸಿಂಹನ ಕಥೆ ಏಳನೇ ಸ್ಕಂಧದಲ್ಲಿ ಬರುತ್ತೆ. ಇದೇ ಅಲ್ಲಿ ಸಾಲ ಇಲ್ಲ. ಎರಡನೇ ಸ್ಕಂಧ ಆಲ್ಮೋಸ್ಟ್ ಪೂರ್ತಿ ಎರಡನೇ ಸ್ಕಂಧ, ಮತ್ತೆ ಸ್ವಲ್ಪ ಇದೆ ಬಿಟ್ಟು ಮೇಜರ್ ಪೋರ್ಷನ್ ಎರಡನೇ ಸ್ಕಂಧ ನರಸಿಂಹ ಅವತಾರ. ಇದಾದ ಮೇಲೆ ಈ ನಮಗೆ ಯಾಕೆಂದರೆ ಇನ್ನೂ ಸುಮಾರು ಅವತಾರ ಇದೆ, ನಮ್ಗೆ ಉಳಿದ ಎರಡೇ ದಿನ. ನರಸಿಂಹ ಆದ ಮೇಲೆ ವಾಮನ ಅವತಾರ, ಇದನ್ನೇ ಆದ ಮೇಲೆ ಒಂದನ್ನು ಒಂದು ಅನುಕ್ರಮ ಅಲ್ಲ. ನಾನು ಹೇಳಿದೆ ಇದು ಯಾಕೆಂದರೆ ಮೊದಲು ವೇದ ಸಿಕ್ಕಿತ್ತು, ವೇದದ ಅಂದರೆ ಜ್ಞಾನ ಬಿಸಿದ ಜ್ಞಾನ ಪರಂಪರೆ ನಾಶವಾದಾಗ ಮತ್ಸ್ಯರೂಪದಿಂದ ಮನುಕುಲಕ್ಕೆ ವೇದ ಸಿಕ್ಕಿತ್ತು, ಅಂದರೆ ಜ್ಞಾನ ಪರಂಪರೆ ಸಿಕ್ಕಿತ್ತು. ಆ ಸಿಕ್ಕಿದ್ದನ್ನು ಅರ್ಥ ಮಾಡಿಕೊಳ್ಬೇಕಾದ್ರೆ ಮತ್ತರ ಮಾಡಬೇಕು. ಆ ಅದೆಲ್ಲ ಪೂರ್ವರೂಪದಿಂದ ವೇದಾಂತ ಚಿಂತನ ಮಂದರ ಮಥನ ಮಂದರದಿಂದ ಮಥನ ನಡೆಯಿತು. ವೇದಾಂತ ಚಿಂತನ ಮಾಡಿದ ಮೇಲೆ ಆ ವಿದ್ವತ್ತೆ ಬಂತು. ಆದರೆ ಅದರಿಂದ ಸಮಸ್ಯೆ ಆಯಿತು. ಆಮೇಲೆ ಎರಡನೇ ಎರಡನೇ ಬಂದು ಅಂದರೆ ಶಾಸ್ತ್ರ ಓದಿದ ಮೇಲೆ ದುಡ್ಡಿನ ಮೋಹ ಜಾಸ್ತಿ ಆಯಿತು. ಶಾಸ್ತ್ರ ಓದಿ ಸಂಭಾವನೆ ಮೇಲೆ ಕಣ್ಣು, ಜ್ಞಾನದ ಮೇಲೆ ಅಲ್ಲ. ಅದೇ ಹಿರಣ್ಯಾಕ್ಷ ಹಿರಣ್ಯಕ್ಷ, ಹಿರಣ್ಯಾಕ್ಷ ಅಂದರೆ ಬಂಗಾರದ ಮೇಲೆ ಕಣ್ಣಿಟ್ಟ. ಹಿರಣ್ಯಕಶಿಪ್ಪು ಅಂದರೆ ತಲೆಗಿಂತ ಅಳಿಯಲ್ಲಿ ದುಡ್ಡಿಟ್ಟ ಇನ್ಕಮ್ ಟ್ಯಾಕ್ಸ್ ಬರ್ತಾರೆ ಇಲ್ಲಿ ಅನುಕೂಲ ಮಾಡಿ. ಅದನ್ನು ಉಚ್ಚಿಡುವುದು, ಸಂಪರ್ಕವನ್ನು ನಡೆಸುವುದು ಅನೈತಿಕವಾಗಿ ಅದನ್ನು ಉಚ್ಚಿಡುವುದು. ಇದು ಶಾಸ್ತ್ರ ಓದಿದ ಮೇಲೂ ಕೂಡ ಬಂಗ ಅಂದರೆ ಜೀವೋಡಿಗಿಂತ ಜೀವೋ ಎರಡಿ ಮುಖ್ಯ ಆಯಿತು. ಶಾಸ್ತ್ರ ಓದಿದ ಮೇಲೆ ಕೂಡ ಅದು ಅಲ್ಲಿಗೆ ಜೇವಿಜೇರು ಮತ್ತೆ ನನಗೆ ಸಹಾಯ ಮಾಡಬೇಕು. ಅದಕ್ಕೆ ಜೇವಿಜೇರು ಸಹಾಯ ಮಾಡಬೇಕು ಅನ್ನೋದು ಸಂಭಾಳ. ಅದು ಇಷ್ಟ ನಮಗೆ ಅವತಾರದ ಅನುಕ್ರಮದಲ್ಲಿ ಬಂದಿರತಕ್ಕಂಥ ಎಷ್ಟು ವಿಷಯ. ಜೇವಿಜೇರು ಬಂದ ಮೇಲೆ ಮತ್ತೆ ಬಾಲ ಬರ್ತಾರೆ, ತ್ರಿವಿಕ್ರಮ ಬರ್ತಾರೆ, ಆಮೇಲೆ ಪರಶುರಾಮ ಬರ್ತಾರೆ. ಇದೆಲ್ಲ ವಾಮನ ಇದೆಲ್ಲ ನಮಗೆ ದೇಶದ ಆಡಳಿತದಿಂದ ಅನುಷ್ಠಾನಕ್ಕೆ ತೊಂದರೆ ಆಗದಂತೆ ಮಾಡುವ ಉಂಟಾಗ. ವಾಮನ ಬಂದ ಬಲಿ ಒಳ್ಳೆ ಆದರೂ ಅಧಿಕಾರ ನಮ್ಮ ಹೊಂದಿದ್ದ ಇಂದ್ರ ಇಳಿಸಿ ತಾನೇ ಬಿಟ್ಟ. ತಮಾಷೆಯನ್ನು ಮುಂದೆ ಅವನೇ ಇಂದ್ರ ಮದುವೆ ಬರುವ, ಎಂಟನೇ ಮನ್ವಂತರದಲ್ಲಿ ಅವನೇ ಬರುವ. ಆದರೆ ಏಳನೇ ಮನ್ವಂತರದಲ್ಲೇ ತೋರ್ಬಿಟ್ಟ ಭಗವಂತ ಬಿಟ್ಟಿಲ್ಲ ಅವನನ್ನ ಬಲಿಯನ್ನ ಮಾತಾಡಕ್ಕೆ ತಳ್ಳಿ ಮತ್ತೆ ಮುಂದಿನ ಮನ್ವಂತರದಲ್ಲೇ ಇಟ್ಟು ಇಂದ್ರ ಮದುವೆ ಇಟ್ಟ. ಯಾರು ಯಾವಾಗ ಏನಾಗಬೇಕು ಅದು ಬಿಟ್ಟು ನಾನು ಅಧಿಕಾರಿ ನನಗೂ ಗೊತ್ತಿದೆ ಅಂತ ಅಧಿಕಾರವನ್ನು ನಾವು ದುರುಪಯೋಗ ಮಾಡಬಾರದು ಅಂತ ಅನ್ನೋದಕ್ಕೋಸ್ಕರ ವಾಮನ ಅವತಾರದಲ್ಲಿ ಬಲಿ ನಿಗ್ರಹ ಮಾಡಿದೆ. ಬಲಿ ನಿಗ್ರಹದ ಒಂದು ಕಥೆಯನ್ನು ನಾನು ಸ್ವಲ್ಪ ವಿವರವಾಗಿ ಹೇಳಬೇಕು, ಯಾಕೆಂದರೆ ಇಲ್ಲಿ ದೇವಸ್ಯ ಆಗ್ತಿದೆ. ಬಲಿ ಕಥೆ ದೇವಸ್ಯ ಅಂತ, ದೇವ ಅಂದರೆ ನೀವು ಕ್ರೀಡಾ ವಿಧಿವೀಷ ವ್ಯವಹಾರ ಯುದ್ಧಿ ಸ್ತುತಿ ಮೋದ ಕಾಂತಿ ಕೃಷಿ. ಈಗ ಅದಕ್ಕೆ ಸ್ವಪ್ನವನ್ನು ಮತ ಸೇರಿಸಿದ್ದಾರೆ, ಅದು ಮತ್ತೆ ಮತ ಕಲಿಸಲ್ಪಟ್ಟಿದ್ದರು ಸೇರಿಸಿಟ್ಟು ಮೊದಲು ಇರುವ ನೀರಲ್ಲಿ ಇದು ಪಾಠ. ಇದೆಲ್ಲ ಯುದ್ಧಿ ನೋಡಿ, ಇದೆಲ್ಲವೂ ವಾಮನನ ತಂದೆ ನೀವು ಕ್ರೀಡಾ ಅಲ್ವಾ. ಆ ಪುಟ್ಟ ಒಳಗೆ ಹೋಗಿ ಬರೆಯದ್ರ ಹೋಗಿ ನನಗೆ ಮೂರು ಹೆಜ್ಜೆ ಕೊಡುವುದು, ಇದು ದೇವರ ಆಟ, ಇದು ದೇವರ ಆಟ ದೊಡ್ಡ ಆಟ. ಏನು ಆಟ? ಮೂರು ಹೆಜ್ಜೆಯ ವ್ಯವಹಾರ, ನೀವು ಕ್ರೀಡಾಯ ನೀವು ವ್ಯವಹಾರ. ಅಲ್ಲಿ ಹೋಗಿ ಮೂರು ಹೆಜ್ಜೆ ಜಾಗೃತ ಅಂತ ಕೇಳಿ. ಆದರೆ ಬಲಿ ಒಪ್ಕೋತಾನೆ, ಆದರೆ ಹೇಳ್ತಾನೆ ನನಗೆ ಬುದ್ಧಿ ಇಲ್ಲ, ನೀವು ಚಿಕ್ಕ ಹುಡುಗ ಮೂರು ಹೆಜ್ಜೆ ಇಟ್ಕೊಂಡು ಏನು ಮಾಡ್ತೀವಿ? ಅವಾಗ ಒಬ್ಬ ಮಾಮನ ಹೇಳ್ತಾನೆ ನನಗೆ ಹಿರಿಯರು ಹೇಳಿದ್ದಾರೆ ನನಗೆ ಅಗ್ನಿ ಹೋದ್ರ ಮಾಡಲಿಕ್ಕೆ ಯಾರು ಅಗ್ನಿಹೋದ್ರ ಮಾಡಲಿಕ್ಕೆ ಪುಟ್ಟ ಮಾಡಲಿಕ್ಕೆ ಮೂರು ಹೆಜ್ಜೆ ಸಾಕು, ಅಗತ್ಯಕ್ಕಿಂತ ಹೆಚ್ಚು ಬೇಡಬಾರದು ಅಂತ ಅವ್ರು ಹಿರಿಯರು ಹೇಳಿದ್ದಾರೆ, ಆದರೆ ನನಗೆ ಮೂರು ಹೆಜ್ಜೆ ಸಾಕು. ಅದಕ್ಕೆ ಮತ್ತೆ ಅಷ್ಟು ಹೇಳಿ ಹೇಳ್ತಾರೆ ಮೂರು ಹೆಜ್ಜೆ ಕೊಡು ಮತ್ತೆ ಉಳಿದ್ರೆ ನೋಡೋಣ ಅಂತ. ಬರಿ ಅರ್ಥ ಬರು ಮತ್ತೆ ಉಳಿದ್ರೆ ನೋಡೋಣ ಅಂತ. ಓ ಇವ್ರಿಗೆ ನಾನು ಇಲ್ಲಿ ಮೂರು ಲೋಕಗಳ ಒಡೆಯ ಉಳಿಯಿದೆ, ಮೂರು ಹೆಜ್ಜೆ ಕೊಟ್ಟರೆ ಬೇಕಾದ್ರೆ ಉಳಿಯಿದೆ.
ಆಯಿತು. ಮೂರು ಹೆಜ್ಜೆ ಕೇಳಿದಾಗ ಇದೊಂದು ಸಮಸ್ಯೆ, ಈ ಕಥೆ ದೊಡ್ಡ ಒತ್ತಡವನ್ನು ಸೃಷ್ಟಿಸುವಂತಹ ಕಥೆ. ಅದಕ್ಕೆ ದೇವಸ್ಥಾನ ಇದು ಭಗವಂತನ ಕ್ರೀಡೆ ನೀರೆ. ಏನು ಮಾಡಿದ ಅವನು? ಅವನು ಒಂದು ಹೆಜ್ಜೆ ಭೂಮಿಯನ್ನೆಲ್ಲ ವ್ಯಾಪಿಸಿದ. ಹಾಗೆ ಇಡೀ ಭೂಮಿಯನ್ನು ವ್ಯಾಪಿಸುವುದು ಹೇಗೆ? ಇಡೀ ಭೂಮಿಯ ಮೇಲೆ ಹೆಜ್ಜೆ ಇಟ್ಟರೆ ಭೂಮಿಯಲ್ಲಿ ಇದ್ದವರೆಲ್ಲ ಅವನ ಕಾರಣ ಅಡಿಯಲ್ಲಿ ಜೇನಲ್ಲ, ಅವನು ಬಲಿಯಲ್ಲಿದ್ದ ಅವನ ಕಾಲಿನ ಬಲಿಯ ಮೇಲೆ ಕಾಲಿರಬೇಕು. ಬಲಿಯ ಜನರಿಗೆ ಒಂದು ಮುಖ್ಯ ಆಗಿದೆ. ಮತ್ತೆ ಇನ್ನೊಂದು ಆಕಾಶಕ್ಕೆ ಇಟ್ಟ, ಆಕಾಶಕ್ಕೆ ಎಲ್ಲ ಕಾಲಿಡುವಂತೆ ಹೇಗಿರುವುದು ಆಕಾಶ ಅನುಕೂಲವಾಗಿದೆ. ಮೂರನೇ ಹೆಜ್ಜೆ ಇರುವುದು ಎಲ್ಲಿ ಕೇಳಿದ್ರೆ ಬಲಿಯಲ್ಲಿಲ್ಲ, ಯಾಕಂದ್ರೆ ಭೂಮಿಯಲ್ಲೆಲ್ಲ ಕಲ. ಈ ಕಥೆ ಕೇಳುವಾಗ ನಮ್ಮ ಅಂದರೆ ವಿಚಾರವಾದಿಗಳು ಅಂತ ಹೇಳುವುದಕ್ಕೆ ಭಾರಿ ಸಂಕಟ. ಇದು ಏನು ಕಥೆ ಅಡುಗುವಂತಿ ಕಥೆ? ಇದನ್ನು ಏನು ಮಾಡಿದ್ರು ಕೂಸಲಿ ಬರೋಣ, ಕೂಸಲಿ ಬರಬೇಕೆಂಬಂತ ಅರ್ಥ ಇರಬೇಕು. ಅದನ್ನು ಏನು ಅರ್ಥ ಆಗುವುದಿಲ್ಲ. ಬುದ್ಧಿಜೀವಿ ಹೇಳಿದ್ರೆ ಏನೋ ಅರ್ಥವಾದರೂ ಜೀವಿಗಳು ಅದು ಅಲ್ಲಿ ಏನು ಹೇಳೋದು ಅಂದರೆ ಮೂರು ಹೆಜ್ಜೆಗಳು, ಮೂರು ಹೆಜ್ಜೆಗಳು ಅಲ್ಲಿ ಹೇಳೋದಲ್ವ. ಮೂರು ಹೆಜ್ಜೆಗಳು ಅಂದರೆ ತ್ರೀಡಿ ಬಲಾದಿ ಚಕ್ರಮೇ. ಮೂರು ಹೆಜ್ಜೆಗಳು ಅಂದರೆ ಭಗವಂತನ ಮೂರು ಆಸ್ಪೆಕ್ಟ್ಗಳು, ಬಲ ಸ್ವರೂಪ ಉದ್ದಿಷ್ಟ ಭಗವಂತನ ಮೂರು ಬಗೆಯ ಆಸ್ಪೆಕ್ಟ್ಗಳು ಏನು ಅಂತ. ಒಂದು ಪುಟ್ಟವಾದ ನಾವೆಲ್ಲ ಮನೆಯಲ್ಲಿ ದೇವರನ್ನು ಕೊಟ್ಟು ಪೀಠದಲ್ಲಿ ಪೂಜೆ ಮಾಡುವುದು, ಅದು ಮಠಗಳಲ್ಲಿ ಪೀಠ ದೇವಸ್ಥಾನಗಳಲ್ಲಿ ಎಲ್ಲ ಪೀಠದಲ್ಲಿ ಇಷ್ಟೆ ಎಷ್ಟು ದೊರೆದಿದ್ದರೂ ಮತ್ತು ಮಗುವಿಗೆ ದೊರೆದಿರುತ್ತಿಲ್ಲ. ನೀವು ಕೃಷ್ಣನ ನೋಡಿದರೆ ಅದು ಇರೋದು 18 ಇಂಚು, ಅದು ಅಲಂಕಾರ ಮಾಡಿಬಿಟ್ರೆ ಏನಂತ ಬರುವಾಗ ಕಟ್ಟದೆ ವಿಗ್ರಹ ಇರೋದು 18 ಇಂಚು ಪುಟ್ಟ ಮಗುವಿನ ಕಟ್ಟ. ಅದನ್ನೇ ಬಲಿ ಕಟ್ಟ ಮೊದಲನೆಯ ಹೆಜ್ಜೆ ಅಂದರೆ ಪುಟ್ಟ ಮಗುವಾಗಿ ಎಲ್ಲೆಡೆ ಸಮಗ್ರ ಭೂಮಿಯಲ್ಲಿ ಯಾರ ಮನೆಯಲ್ಲಿ ನೋಡಿದರೂ ಕೂಡ ಪುಟ್ಟ ಮಗುವಿನ ರೂಪದಲ್ಲಿ ಭಗವಂತ ನೆನೆಸಿದ್ದ. ಇದು ಮೊದಲನೆಯ ಹೆಜ್ಜೆ, ಫಸ್ಟ್ ಆಸ್ಪೆಕ್ಟ್ ಆಫ್ ಗಾಡ್. ಅದು ನಮ್ಮ ಅನುಸಂಧಾನದಲ್ಲಿ ನಾವು ಮೊದಲು ಭಗವಂತನನ್ನು ಪುಟ್ಟ ಪ್ರತಿಮೆಯಲ್ಲಿ ಪ್ರತಿಮಾಯ ಪ್ರತಿಮಾಸು ಅಪರೋಧಾನ ಸರ್ವತ್ರ ವಿಜಯಾತ್ಮನ ಈ ಮಾತು ಬರುತ್ತೆ ಹೋರಾಡ್ತೇನೆ. ಇನ್ನು ನಾವು ಭಗವಂತನ ಬಗ್ಗೆ ಪೂರ್ತಿ ಪ್ರಬುದ್ಧರಾಗುವ ತನಕ ನಮಗೆ ಈ ಕೃಷ್ಣ ಭಗವಂತನ ಪ್ರತಿಮೆಯೇ ಮುಖ್ಯ ಅಂದರೆ ಸಣ್ಣರು ನೋಡಿ ಅದು ಮೊದಲನೇ ಹೆಜ್ಜೆ. ಅದಾದ ಮೇಲೆ ಎರಡನೇ ಹೆಜ್ಜೆ ಭೂವ್ಯೋಮಗಳಲ್ಲಿ ತುಂಬಿದ್ದಾನೆ, ಭೂಮಿಯಿಂದ ವ್ಯೋಮತನಕ ತುಂಬಿದ್ದಾನೆ. ಇದು ಎರಡನೇ ಗೊತ್ತಾಗುತ್ತೆ. ಅವನು ನಾನು ಕರ್ಣಿಕೆಯಲ್ಲಿ ಕೋಣೆಯಲ್ಲಿ ಬೀಗ ಹಾಕಿ ಹೋದ ದೇವರು ಅವನು ಭೂವ್ಯೋಮಗಳಲ್ಲಿ ತುಂಬಿದ್ದಾನೆ, ಬರೀ ನನ್ನ ಕೋಣೆಯೊಳಗೆ ಇರೋದಲ್ಲ. ಅದರಿಂದ ನಾನು ದೇವರ ಕಟ್ಟು ತಪ್ಪಿಸಿ ಏನು ಮಾಡುವ ಹಾಗಿಲ್ಲ. ಇದು ಕೆಲವು ಬೇರೆ ದೇವರ ಕೋಣೆ ಬೀಗ ಹಾಕಿ ಹೊರಗಿಲ್ಲ ಏನು ಬೇಕಾದ್ರೆ ಮಾಡ್ತಾರೆ, ಯಾಕಂದ್ರೆ ದೇವರ ಕೋಣೆಯೊಳಗೆ ಬೀಗ ಹಾಕಿ ಗೊತ್ತಾಗಲ್ಲ ದೇವರಿಗೆ. ಅದರಿಂದ ಹಾಕಲ್ಲ, ದೇವರು ಭೂವ್ಯೋಗಗಳಲ್ಲಿ ತುಂಬಿರತಕ್ಕಂಥ ವಿಶ್ವದ ಚಕ್ಷುರದ ವಿಶ್ವದೋಮುಖೋ ವಿಶ್ವದೋಮಾಹುದ ವಿಶ್ವದ ಸ್ವಾತಂತ್ರ್ಯ ಇದರ ಎಚ್ಚರ ಬರುತ್ತದೆ. ಇದರ ಎಚ್ಚರ ಬಂದ ಮೇಲೆ ಭಕ್ತಿಯ ಕೊನೆಯ ಮನೆಯಲ್ಲಿ ಏನಂದ್ರೆ ಆತ್ಮಲೀಲೆಯನ್ನು ನಂಬುವುದು ಎಲ್ಲ ಗೊತ್ತಾಗ್ತಾರೆ. ಕೊನೆಗೆ ಎಲ್ಲ ಕಡೆ ಇದ್ದಾನೆ ತಿಳಿಯೋದು ಮುಖ್ಯ ಅಲ್ಲ. ಆತ್ಮನೇ ವೇದ ತನ್ನಲ್ಲಿದ್ದಾನೆ, ಎಲ್ಲ ಕಡೆ ತುಂಬಿರೋ ಅಂತ ನನ್ನ ಅಂತರ್ಯ ನಂದೊಳಗಿದ್ದಾನೆ. ಆದ್ದರಿಂದ ಆತ್ಮನೇ ವೇದ, ಆತ್ಮನನ್ನು ಕೂಡ ಭಗವಂತನಿಗೆ ಅರ್ಪಿಸುವುದು, ಅರ್ಪಿಸಿ ಅದೇ ಆತ್ಮನಲ್ಲಿ ಭಗವಂತನನ್ನು ಕಾಣುವುದು ಮತ್ತು ಆತ್ಮ ನಿವೇದನ ತನ್ನೇ ಭಗವಂತನಿಗೆ ಅರ್ಪಿಸಿಕೊಳ್ಳುವುದು ಇದು ಭಕ್ತಿಯ ಕೊನೆ. ಶ್ರವಣ ವಿಷ್ಣು ಸ್ಮರಣ ಅದೇ ನಮ್ಮ ಪಾದಸೇವನ ಅರ್ಜುನ ಬಂಧನ ದಾಸ್ಯ ಸಖ್ಯಂ ಆತ್ಮನಿ ಇದು ಕೂಡ ಪ್ರಹ್ಲಾದನೆ ಆತ್ಮ ನಿವೇದನ ಆತ್ಮನಿ ವೇದನ ಆತ್ಮ ನಿವೇದನ ಮೊದಲು ತನ್ನಲ್ಲಿ ಭಗವಂತನನ್ನು ಕಾಣಬೇಕು. ನನ್ನೊಳಗೆ ದಿವ್ಯರೂಪನಾಗಿ ಇದ್ದಾನೆ, ನನ್ನೊಳಗೆ ಇರುವ ಭಗವಂತ. ಹೇಗೆ ನಾವು ಅನುಸಂಧಾನ ಪೂಜೆ ಮಾಡುವಾಗ ನನ್ನೊಳಗೆ ಭಗವಂತ ಇದ್ದಾನೆ, ಆ ಭಗವಂತನೇ ಸಮಸ್ತ ವಿಶ್ವದಲ್ಲಿ ವ್ಯಾಪಿಸಿದ್ದಾನೆ, ಆ ಭಗವಂತನೇ ಎಲ್ಲ ದೇವಸ್ಥಾನಗಳಲ್ಲಿ ಪೂಜೆ ಮಾಡುತ್ತಾ ಇದ್ದಾನೆ, ಆ ಸಮಸ್ತ ಆ ಭಗವಂತನೇ ಆಚಾರ್ಯರಿಂದ ಕಲಾಕ್ಷಿತವಾಗಿರತಕ್ಕಂತಹ ಪ್ರತಿಮೆಗಳಲ್ಲಿ ಸದ್ಧಿತನಾಗಿದ್ದಾನೆ. ನಾರಾಯಣ ಪಂಡಿತರು ಹೇಳಿದ್ದಾನೆ ಅನುಸಂಧಾನ ಮಾಡುವ ಅದೇ ಮಾಡುವ ಅಂತ. ಆ ಭಗವಂತನೇ ಉಡುಪಿಯಲ್ಲಿ ಭಾಷಾಪ್ರಚಾರ ಪ್ರಾಣಿಯಾಗಿದ್ದಾನೆ, ಪಕ್ಕದಲ್ಲಿ ಅನಂತ ಪದ್ಮನಾಭನಾಗಿದ್ದಾನೆ, ಹಾಗೆ ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಜನಾಂಗಾದ ಪೂಜಿತನಾಗಿದ್ದಾನೆ, ಹಾಗೆ ಎಲ್ಲ ಕಡೆ ಪೂಜಿತನಾದ ಭಗವಂತ ನನ್ನಲ್ಲಿ ದಿವ್ಯ ರೂಪದಲ್ಲಿ ನನ್ನ ಅಂತರ್ಯಾಗಿದ್ದಾನೆ.
ಅಂಥ ಭಗವಂತನನ್ನು ನನ್ನ ಹೃದಯದಿಂದ ಪ್ರತಿಮೆಯಲ್ಲಿ ಆವಾಹನ ಮಾಡ್ತೇನೆ. ಇದು ಸೂರ್ಯನಿಂದ ಆವಾಹನ ಮಾಡುವಂತಿದೆ, ಒಂದು ಹೃದಯದಿಂದ ಇದು ಆವಾಹನ. ಹಿಂದಿನವರ ಮನಸ್ಸು ನಾನು ಪೂಜೆ ಮಾಡುವಾಗ ಇಡೀ ಜಗತ್ತಿನಲ್ಲಿರುವ ಭಗವಂತ ರೂಪದಿಂದ ನನ್ನ ಒಳಗಿರುವ ಬಿಂಬರೂಪಕ್ಕೆ ಅಂತ್ಯಾಗ ಮಾಡಿ ಅದೇ ಭಗವಂತ ಈ ಪ್ರತಿಮೆಯಲ್ಲಿದ್ದ. ಇದು ಒಂದು ಅದ್ಭುತವಾದ ಅನುಸಂಧಾನ ಆವಾಹನ ಅಂತಲೇ ಇದೆ. ಸತ್ಯವನ್ನು ಮತ್ತೆ ಹೇಳಿದ್ದಾದ್ರೆ ಎಲ್ಲಿರುವಂಥವ್ರನ್ನು ಮೊದಲು ಎಲ್ಲ ಕಡೆ ಚಿಂತನೆ ಮಾಡಿ ಅದನ್ನ ಎದುರಿರ್ತಕ್ಕ ಪ್ರತಿಮೆಯಲ್ಲಿ ಆವಾಹನೆ ಮಾಡ್ತಾರೆ. ಅದೇ ನಮಗೆ ಎರಡನೇ ಆ ರೂಪ ಏನಿದೆ ನನ್ನ ಒಳಗೆ ಇರುವಂತಹ ನನ್ನೊಳಗಿರುವ ಭಗವಂತನ ಪ್ರತಿಮೆಯಲ್ಲಿ ಆವಾಹನೆ. ಆ ಭಗವಂತನಿಗೆ ನನ್ನನ್ನೇ ನಾನು ಅರ್ಪಿಸಿಕೊಳ್ಳು. ಇದು ಆತ್ಮನಿವೇದನ ನವೋವಿಧ ಭಕ್ತಿಯಲ್ಲಿ ಕೊನೆಯ ರೂಪ. ಆ ನವೋವಿಧ ಭಕ್ತಿಯ ಕೊನೆಯದನ್ನೇ ಬಲಿ ಮಾಡಿದ ಭಗವಂತನನ್ನು ತನ್ನಲ್ಲಿ ಕಂಡ ತಂದು ತನ್ನನ್ನೇ ಅರ್ಪಿಸಿಕೊಂಡ ಆಗ ಭಗವಂತ ಅವನ ತಲೆಯಲ್ಲಿ. ಇದು ಭಗವಂತ ಅರ್ಪಿಸಿದ ಭಗವಂತನಿಗೆ ಅರ್ಪಿಸಿದಾಗ ಭಗವಂತ ಅದನ್ನು ಸ್ವೀಕರಿಸಿದ ಬಗ್ಗೆ ಈ ನೀವು ಶ್ರೀನಿವಾಸ ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ಒಂದು ತಮ್ಮ ಕಿರೀಟ ನಗರಗಳಿಲ್ಲ, ಅದೇನೋ ದೇವರ ಕಿರೀಟ ಇರೋದಲ್ಲ, ಅದರಲ್ಲಿ ಎರಡು ಪಾದುಕೆಯ ಚಿತ್ರ ಇದೆ. ದೇವರ ಶ್ರೀಪಾದವನ್ನು ನಾವು ತಲೆಯಲ್ಲಿ ಹೋಗುವುದು ಅಂತ ಕೆಲವರಿಗೆ ನನಗೂ ಇವತ್ತು ಕಿರೀಟ ಇಟ್ಟುಕೊಂಡು ಖುಷಿಯಾಗ್ತವೆ. ಗಡ್ಡಿ ಕಿರೀಟ ಕಿರೀಟ ಇರೋದಲ್ಲ, ದೇವರ ಶ್ರೀಪಾದವನ್ನು ನಮ್ಮ ತಲೆಯಲ್ಲಿ ಆ ಭಾಗ್ಯ ಮೊದಲು ಸಿಕ್ಕಿಟ್ಟು ಬರೆಯಿರಿ. ದೇವರ ಪಾದಸ್ಪರ್ಶ ನನ್ನ ತಲೆಗೆ ಆಗುವಂತಹ ಸಣ್ಣ ಸಣ್ಣ ಕೆಲ ಅದರಿಂದ ಅವನ ಬದಲಿಯಿಂದ ಕೆಳಗಿಳಿಸಿ ಅತ್ಯಂತ ದೊಡ್ಡ ಅನುಗ್ರಹ ಮಾಡಿ ಅವರನ್ನು ಪಾತಾಳಕ್ಕೆ ತಳ್ಳುವುದಲ್ಲ, ಅವನ ತಲೆ ಮೇಲೆ ಕಾಲಿನ ಉದ್ಧಾರ ಮಾಡಿದ ಮತ್ತು ಅವನ ಪಾತಾಳದಲ್ಲಿ ಅವನ ಮನೆ ಕಾಣಬೇಕಾಗ್ತಾನೆ. ಇದು ಮಾನವಕಾಲದ ವಿಶೇಷ. ಅದಕ್ಕೆ ದೇವಸ್ಥೆ ಅಂತ ಅವನ ಕ್ರೀಡೆ ಅವನ ಕ್ರೀಡೆಗಳು ಅದು ಗರ್ಭನಾಗಿ ಅದು ಏನು ಆಟ ಆಡ್ತಾನೆ ಅಂತ ಯಾರು ಗೊತ್ತಾಗಲ್ಲ. ಅವನು ತುಳಿದಾಗ ಕಾಣುತ್ತೆ ಉದ್ಧಾರ ಮಾಡ್ತಾನೆ. ಅದು ನಿಮಗೂ ಕ್ರೀಡಾಯ ದಿವು ವ್ಯವಹಾರ ಆಮೇಲೆ ಸುದ್ದಿ ಸ್ವಪ್ನ ಕಾಂತಿ ನನ್ನ ಸ್ವಪ್ನ ಇಲ್ಲ ಮತ್ತೆ ಬಂದದ್ದು ಸ್ವಪ್ನ ಬೀಳಿ ಶುಭ ಅಂತ ಕಾಂತಿ ಗತಿಶು ಕಾಂತಿಯಿಂದ ಇಚ್ಛೆ ಅವರು ಸತ್ಯ ಸಂಕಲ್ಪ ಎಲ್ಲ ಕಡೆ ತುಂಬಿರುವಮ್ಮ ಯಾಕೆಂದ್ರೆ ಮನೆ ಗತಿಶು ಅದೇ ಮಾಡುವಲ್ಲಿ ಇದ್ದಮ್ಮ ಗತಿ ಸರ್ವದ ಅವನಿ ಪರ್ಸೆಂಟ್ ಆಗಿ ತ್ರಿವಿಕ್ರಮನಾಗಿ ನಿಂತ ಅವನೊಬ್ಬನೇ. ಅದನ್ನೇ ಗಾಯತ್ರಿಯಲ್ಲಿ ನೋಡಿ ಓದಿಯಲ್ಲಿ ಎಂದರೆ ಅಕ್ಷರಗಳನ್ನು ಕಡೆಗಳನ್ನು ಮಾಡಿ ತತ್ ಸವಿದು ವರೇಣ್ಯಂ ತತ್ ಸವಿದು ವರೇಣ್ಯಂ ನಿಯಂ ಅಂತ ಒಟ್ಟಿಗಿರುವುದು ಎರಡು ಅಕ್ಷರ ಇದೆ ನಿ ಮತ್ತು ಯ ಏಳು ಎಂಟು. ಯಾಕೆ ಅಂದರೆ ಕೇಶವಾದಿ ರೂಪ ನೋಡಿ ಕೇಶವ ನಾರಾಯಣ ಮಾಧವ ಗೋವಿಂದ ವಿಷ್ಣು ಹೊಸೂದನ ತ್ರಿವಿಕ್ರಮ ಇದು ಒಂದೇ ಅದರಿಂದ ನಿಯಮ ಅದ್ರ ಎರಡು ಅಕ್ಷರಗಳು ಅದ್ರ ನಿಯಮ ಒಂದೇ ಎರಡು ಹೀಗೆ ಅದನ್ನು ಒಟ್ಟು ಒಟ್ಟೆ ಮಾಡಿ ಅದರಲ್ಲಿ ಇಷ್ಟು ಹೇಳುವಾಗ ತತ್ಸವಿದು ವರೇಣ್ಯಂ ಅಂತ ಹೇಳಬೇಕು. ಅದರ ಅರ್ಥ ಭಗವಂತನ ಎರಡು ರೂಪಗಳು ಅದರ ಎರಡು ಒಂದೇ ಬ್ರಾಹ್ಮಣನೇ ತಿಳಿದಿರೋದು ಮತ್ತೊಮ್ಮೆ ಅವತರಿಸುವಂಥದ್ದಲ್ಲ. ಹೀಗೆ ಪ್ರತಿಯೊಂದು ಅಕ್ಷರಗಳಿಗೆ ಪ್ರತಿಯೊಂದು ಪ್ರಯೋಗದ ಒತ್ತಕ್ಷರಗಳಿಗೆ ಪ್ರತಿಯೊಂದಕ್ಕೂ ಅತ್ಯಂತ ಅದ್ಭುತವಾದ ಅರ್ಥಗಳಿವೆ ಎಂಬುದನ್ನು ಗಾಯತ್ರಿ ತೋರಿಸುತ್ತೆ. ಅದನ್ನು ಭಾಗವತ ತುಂಬ ವಿಸ್ತಾರವಾಗಿ ಇದಿಷ್ಟು ಕಥೆಯನ್ನ ತುಂಬ ವಿಸ್ತಾರವಾಗಿ ಭಾಗವತ ವರ್ಣಿಸುತ್ತದೆ ಅನ್ನುವ ಘಟ್ಟಕ್ಕೆ ನಾವು ಇವತ್ತಿನ ಚಿಂತನವನ್ನು ಮುಗಿಸೋಣ. ಮತ್ತೆ ಮುಂದೆ ಪರಶುರಾಮ ರಾಮ ಕೃಷ್ಣ ಬುದ್ಧ ಕವಿ ಇವರ ವಿಷಯಗಳೆಲ್ಲ ಇದೆ ಅದನ್ನು ಮತ್ತೆ ನಾವು ಸಂಧಾನ ಮಾಡೋಣ. ಆ ಅಲ್ಲಿ ತನಕ ಇವತ್ತಿನ ಚಿಂತನೆಯನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಕಾರ್ಯಕ್ರಮ ವಿಷ್ಣು ಸಹಸ್ರನಾಮ ಪಠಣ.